ನಿನ್ನೆನೇ ಮುಖ್ಯಮಂತ್ರಿಗಳು ನಮಗೆ ಹೇಳಿದ್ರು ಅಲ್ಲಿ ಹೊರಗಡೆ ನಾನು ಇವತ್ತು ಉತ್ತರ ಕೊಡ್ತೀನಿ ಸಕಾರಾತ್ಮಕವಾಗಿ ನಾನು ಅದಕ್ಕೆ ಪ್ರತಿಕ್ರಿಯಿಸ್ತೀನಿ ಅಂತ ಹೇಳಿದ್ರು ಇವತ್ತು ಮುಖ್ಯಮಂತ್ರಿಗಳು ನಾಪತ್ತೆ ಆಗ್ತಾರೆ ಸಂಸದೀಯ ಸಚಿವರು ಭಾವನೆ ಏನೇನು ಅಂತ ನಮ್ಮ ಸಮಾಜದ ಬಗ್ಗೆ ಈಗ ಹಿಂದುಳಿದ ವರ್ಗಗಳ ಕೊಡ್ತೀನಿ ಆಮೇಲೆ ಮಾತಾಡಬಹುದು ಅರೆ ಮತ್ತೆ ಯಾರು ಈಗ ಅವ್ರ ವಿರೋಧ ಪಕ್ಷ ನಾಯಕರಿಗೆ ನೋಡ್ರಿ ವಿರೋಧ ಪಕ್ಷ ನಾಯಕರು ಇವತ್ತು ನಮ್ಗೆ ಅವಕಾಶ ಕೊಡಿರೋ ತಳ್ಳಿ ಅವ್ರು ಏನು ತಮ್ಮ ಅಮೂಲ್ಯವಾದ ಸಮಯ ಇವತ್ತು ಕೊಟ್ಟಿದ್ದು ಯಾಕೆ ಉದ್ದೇಶ ಅಂದರೆ ನಮ್ಮ ಸಮಾಜದ ಮೇಲೆ ಅವ್ರ ಪ್ರೀತಿ ಇದೆ ಆದರೆ ನಮ್ಮ ಮುಖ್ಯಮಂತ್ರಿಗಳ ಪ್ರೀತಿ ನಮ್ಮ ಸಮಾಜ ಹೆಸರು ಹೇಳ್ಕೊಂಡು ಆ ಕುರ್ಚಿಗೆ ಬಂದಂಥವ್ರು ನಮ್ಮ ಮುಖ್ಯಮಂತ್ರಿಗಳ ಪ್ರೀತಿ ಬಸವನಗೌಡ ಯಾವ ರೀತಿ ನಡೀತಾ ಇದೆ ನಮ್ಮ ಸಮುದಾಯವನ್ನು ತುಳಿಯುವಂತ ಕೆಲಸ ಮುಖ್ಯಮಂತ್ರಿಗಳು ನಾಪತ್ತೆ ಆಗಿಲ್ಲ ಪಂಚಮಶಾಲಿ ಸಮಾಜ ಇರ್ಬೋದು ವೀರಶೈವ ಸಮಾಜ ಒಳ ಪಂಗಡ ಇರ್ಬೋದು ಪರಿಶಿಷ್ಟ ಜಾತಿ ಪಂಗಡ ಆಲಮರ ಸಮಾಜ ಬಗ್ಗೆ ಮುಖ್ಯಮಂತ್ರಿ ಅತ್ಯಂತ ಅಪಾರವಾದ ಗೌರವ ಇದೆ ಆದ್ರೆ ಎತ್ತಾಡ್ಬಾರ್ದು ಅಪತ್ಯ ಶಬ್ದ ಬಳಕೆ ಮಾಡಬಾರ್ದು ನಾವು ಬೆಂಬಲ ಕೊಡ್ತೀವಿ ಮಾತಾಡ್ರಿ ಮುಖ್ಯಮಂತ್ರಿಗಳು ನಾಪತ್ತೆ ಅಂತ ನಿಮ್ಮಲ್ಲಿ ನಿಮ್ ಬಾಯಲ್ಲಿ ಬರಬಾರ್ದು ಅದು ನಾವು ಬೆಂಬಲ ಕೊಡ್ತೀವ್ರಿ ನಾವು ಬೆಂಬಲ ಕೊಡ್ತೀವಿ ರೇಣುಕಾಚಾರ್ಯ ಬಸವನಗೌಡರು ನನ್ ನೋಡಿ ಮಾತಾಡ್ರಿ ರೇಣುಕಾಚಾರ್ಯ ಕೂತ್ಕೊಡ್ರಿ ಈಗ ಇವರು ಕಾನೂನು ಸಚಿವರು ಸಂಸದೀಯ ಈಗ ಬಸವನಗೌಡರು ಈಗ ಮಾತಾಡ್ತೀವಿ ಅಂತ ಹೇಳ್ತಿದ್ದಾರೆ ಬಸವನಗೌಡರು ಹೇಳ್ರಿ ಏನ್ ಹೇಳ್ತಿರೋ ಹೇಳ್ರಿ ಈಗ ಬಂದ್ರು ಲಾ ಮಿನಿಸ್ಟರ್ ಬಂದ್ರು ಏನ್ ಸನ್ಮಾನ್ಯ ಅಧ್ಯಕ್ಷರೇ ಇದು ಸಮಯ ಮಿತಿ ಇದೆ ಅಂದ್ರೆ ಹೇಳಿ ನಮಗಂದ್ಕೊಳ್ಳೋಣ ಸಮಯ ಹೇಳಿ ಎಲ್ಲರಿಗೂ ಹೇಳ್ತಿದ್ದೀನಿ ನಾನು ಯಾರಿಗೂ ಬಿಟ್ಟಿಲ್ಲ ನೀವು ಹೆಂಗ ಹೇಳಿ ಹೇಳಿ ಶುರು ಮಾಡಿ ಶುರು ಮಾಡಿ ಸನ್ಮಾನ್ಯ ಅಧ್ಯಕ್ಷರೇ ಬಹಳ ಮಹತ್ವಪೂರ್ಣವಾದಂಥ ಸಾಮಾಜಿಕ ವ್ಯವಸ್ಥೆಯಲ್ಲಿ ಆಗಿರುವಂಥ ಅನೇಕ ವರ್ಷದ ಒಂದು ತಾರತಮ್ಯದ ಹಿನ್ನೆಲೆಯಲ್ಲಿ ಇವತ್ತು ಅನೇಕ ಸಮುದಾಯಗಳು ಏನು ಈ ರಾಜ್ಯದಲ್ಲಿ ಹೋರಾಟಗಳು ಪಾದಯಾತ್ರೆಗಳು ನಡೀತಾ ಇವೆ ಇವತ್ತು ಮಾನ್ಯ ವಿಧಾನಸಭಾ ಅಧ್ಯಕ್ಷರು ಈ ಒಂದು ಅಮೂಲ್ಯ ಅವಕಾಶವನ್ನು ನನಗೆ ಒದಗಿಸಿಕೊಟ್ಟಂಥ ಸಂದರ್ಭದಲ್ಲಿ ತಮಗೆ ಹೃದಯಪೂರ್ವಕವಾದಂಥ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ ನಮ್ಮ ದೇಶದಲ್ಲಿ ಸಾಮಾಜಿಕ ಶೈಕ್ಷಣಿಕ ಮತ್ತು ಅಸ್ಪೃಶ್ಯ ಜನಾಂಗದ ಧ್ವನಿಯಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪವಿತ್ರವಾದಂಥ ಸಂವಿಧಾನವನ್ನು ನಮ್ಮ ದೇಶದ ಎಲ್ಲ ವರ್ಗದ ಜನರಿಗೆ ಎಲ್ಲ ಈ ದೇಶದ ಎಲ್ಲ ಸಮುದಾಯದವರು ನ್ಯಾಯಯುತವಾಗಿ ಸಾವಿರಾರು ವರ್ಷಗಳಿಂದ ತುಳಿತಕ್ಕೆ ಒಳಪಟ್ಟಂಥ ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಸಾಮಾಜಿಕವಾಗಿ ಏನು ಅನ್ಯಾಯಕ್ಕೊಳಗಾದಂಥ ಜನಾಂಗಗಳ ಅಭಿವೃದ್ಧಿಗಾಗಿ ನಮ್ಮ ಭಾರತರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಈ ಸಂದರ್ಭದಲ್ಲಿ ನಾನು ಸ್ಮರಣೆ ಮಾಡಿಕೊಂಡು ಇವತ್ತು ಸನ್ಮಾನ್ಯ ಅಧ್ಯಕ್ಷರೇ ಈ ರಾಜ್ಯದಲ್ಲಿ ಅನೇಕ ಸಮುದಾಯಗಳು ಅನೇಕ ಧರ್ಮದವರು ತಮ್ಮ ಸಮುದಾಯದ ಸಾಮಾಜಿಕ ಮತ್ತು ಶೈಕ್ಷಣಿಕವಾಗಿ ಇವತ್ತೇನು ಅವರು ಹಿಂದುಳಿದಿದ್ದಾರೆ ಅವರಿಗೆ ಸಾಮಾಜಿಕ ನ್ಯಾಯ ಸಿಗಬೇಕು ಎಲ್ಲರ ಜೊತೆಗೆ ಅವರು ಸಹ ನೆಮ್ಮದಿಯಿಂದ ಸ್ವಾಭಿಮಾನದಿಂದ ಈ ದೇಶದಲ್ಲಿ ಜೀವನ ಮಾಡಬೇಕು ಅನ್ನೋಂಥ ಉದ್ದೇಶದಿಂದ ಇವತ್ತು ವೀರಶೈವ ಲಿಂಗಾಯತರ ಭಾಳ ದೊಡ್ಡ ಸಮಾಜ ಆದಂಥ ಪಂಚಮಸಾಲಿ ಸಮಾಜ ಇರ್ಬೋದು ಅದರ ಪರ್ಯಾಯ ಹೆಸರುಗಳಾದಂಥ ಗೌಡಲಿಂಗಾಯತ ದೀಕ್ಷಲಿಂಗಾಯತ ಮಲೆನಾಡಿನ ಗೌಡರು ಮಲಯಗೌಡರು ಅದು ಅಲ್ಲದೆ ಆದಿ ಬಣಿಜಿಗ ಕೂಡು ಒಕ್ಕಲಿಗ ಜಂಗಮ್ಮ ಈ ರೀತಿ ಅನೇಕ ಸಮುದಾಯಗಳಲ್ಲಿ ಸಹ ಶೈಕ್ಷಣಿಕವಾಗಿ ಸಾಮಾಜಿಕವಾಗಿ ಸಾಕಷ್ಟು ಅವರಿಗೆ ಸಿಗಬೇಕಾದಂಥ ಮೀಸಲಾತಿ ಸೌಲಭ್ಯ ಸಿಗದೇ ಇರುವಂಥ ಕಾಲದಲ್ಲಿ ಅದೇ ರೀತಿ ನಮ್ಮ ರಾಜ್ಯದಲ್ಲಿ ಹಿಂದುಳಿದ ವರ್ಗದಲ್ಲಿ ಇರುವಂಥ ಹಾಲುಮತ ಜನಾಂಗದವರು ಸಹ ಅವರು ಸಹ ಕಾಡಿನಲ್ಲಿ ಅತ್ಯಂತ ಕಷ್ಟದ ಜೀವನವನ್ನು ಕುರಿ ಕಾಯ್ಕೊಂಡು ಜೀವನ ಮಾಡುವಂಥವ್ರು ಸಹ ಪರಿಶಿಷ್ಟ ಪಂಗಡಕ್ಕೆ ಸೇರಿಸ್ಬೇಕು ಅನ್ನೋಂಥ ವಿಚಾರ ಇರ್ಬೋದು ವಾಲ್ಮೀಕಿ ಜನಾಂಗದವರು ಅವ್ರಿಗಿರುವಂಥ ಮೀಸಲಾತಿ ಹೆಚ್ಚಾಗಬೇಕು ಅನ್ನೋಂಥ ವಿಚಾರ ಇರ್ಬೋದು ಅದೇ ರೀತಿ ಪರಿಶಿಷ್ಟ ಜಾತಿಯಲ್ಲಿ ಇವತ್ತು ಮಡಿವಾಳ ಸಮಾಜ ಸವಿತಾ ಸಮಾಜ ಇನ್ನೂ ಅನೇಕ
ಅಸ್ಪೃಶ್ಯ ಸಮಾಜಗಳು ಕೈಬಿಟ್ಟು ಹೋದಂಥ ಸಂದರ್ಭದಲ್ಲಿ ಈ ರಾಜ್ಯದಲ್ಲಿ ಒಂದು ಸಾಮಾಜಿಕ ಒಂದು ವ್ಯವಸ್ಥೆಯಲ್ಲಿ ಮಾರ್ಪಾಡುಗಳನ್ನು ಮಾಡಿ ಯಾವ ಸಮಾಜಗಳು ಅನೇಕ ಅತಿ ಸಣ್ಣ ಸಣ್ಣ ಸಮುದಾಯಗಳಿಗೆ ಸಹ ಅವರ ಧ್ವನಿ ಇಲ್ಲ, ಅವರ ಪರವಾಗಿ ಜನಪ್ರತಿನಿಧಿಗಳಾದಂಥ ಅನೇಕ ಸಮುದಾಯಗಳು ಈ ರಾಜ್ಯದಲ್ಲಿ ಹಿಂದುಳಿದಂಥ ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಸಾಮಾಜಿಕವಾಗಿ ಇವತ್ತು ಭಾಳ ದೊಡ್ಡ ಅನ್ಯಾಯವನ್ನು ಇವತ್ತು ಆಗ್ತಾಯಿದೆ ಸನ್ಮಾನ್ಯ ಅಧ್ಯಕ್ಷರೇ. ಈ ಉದ್ದೇಶದಿಂದ ನಾನು ತಮ್ಮಲ್ಲಿ ಭಾಳಷ್ಟು ಒಂದು ವಿನಯದಿಂದ ಪ್ರಾರ್ಥನೆ ಮಾಡಿಕೊಂಡು ಇವತ್ತೇನು ಪಂಚಮಸಾಲಿಗಳ ಸಮುದಾಯ ಸಹ ಹಿಂದುಳಿದ ವರ್ಗಕ್ಕೆ ಸೇರಬೇಕು ಅನ್ನೋಂಥದ್ದು ಸುಮಾರು 27 ವರ್ಷದಿಂದ ವೀರಪ್ಪ ಮೊಯ್ಲಿಯವರು ಮುಖ್ಯಮಂತ್ರಿಗಳಿಂದಾಗಿ ಹಿಡಿದು ಸಮುದಾಯ ಹೋರಾಟ ಮಾಡ್ಕೋತ ಬಂದಿದೆ. ಸನ್ಮಾನ್ಯ ಎಸ್ ಎಂ ಕೃಷ್ಣ ಅವ್ರ ಕಾಲದಲ್ಲಿ ಸನ್ಮಾನ್ಯ ಎಸ್ ಎಂ ಕೃಷ್ಣ ಅವರು ಕರ್ನಾಟಕ ಹಿಂದುಳಿದ ಆಯೋಗಕ್ಕೆ ಅವರು ಒಂದು ಆದೇಶ ಮಾಡಿದ್ರು. ಅವತ್ತೂ ಸಹ ಮನೆ ಕೊಟ್ಟಾಗ ಎಸ್ ಎಂ ಕೃಷ್ಣ ಅವರು ದಿನಾಂಕ 19/11/2003 ಅವತ್ತು ಸಮಾಜ ಕಲ್ಯಾಣ ಇಲಾಖೆಗೆ ಒಂದು ಸೂಚನೆ ಕೊಟ್ಟು ಇವರ ಶೈಕ್ಷಣಿಕ ಸಾಮಾಜಿಕ ಎಲ್ಲ ರೀತಿಯ ಒಂದು ಮಾಹಿತಿಯನ್ನು ಸಂಗ್ರಹಿಸಿ ಮಾಡಿ ಸರ್ಕಾರಕ್ಕೆ ಒದಗಿಸಬೇಕು ಅನ್ನೋಂಥದ್ದನ್ನು ಸಹ ಅವರು ಅವತ್ತು ಒಂದು ಆದೇಶವನ್ನು ಮಾಡಿದ್ದರು. ಆದರೆ ಸನ್ಮಾನ್ಯ ಅಧ್ಯಕ್ಷರೇ, ಇಲ್ಲಿಯವರೆಗೆ ಹಿಂದೆ ಜಗದೀಶ್ ಶೆಟ್ಟರ್ ಅವರು ಮುಖ್ಯಮಂತ್ರಿಗಳಿದ್ದಾಗ ಅವರೂ ಸಹ ಉದಾಸಿಯವರ ನೇತೃತ್ವದಲ್ಲಿ ಒಂದು ಸಮಿತಿಯನ್ನು ಸಚಿವ ಸಂಪುಟದ ಉಪಸಮಿತಿ ಮಾಡಿ ಅವರು ಸಹ 7/12/2021 ಏನು ಒಂದು ಸುವರ್ಣಸೌಧದಲ್ಲಿ ಒಂದು ಮುತ್ತಿಗೆ ಕಾರ್ಯಕ್ರಮದ ಫಲವಾಗಿ ಒಂದು ಸಮಿತಿಯನ್ನು ರಚನೆ ಮಾಡಿದ್ರು. ಅದರ ನಂತರ 28/10/2020 ಬೆಳಗಾವಿಯಲ್ಲಿ ಸಮಾಜದ ಪರವಾಗಿ ಮುಖ್ಯಮಂತ್ರಿಗಳು ಶ್ರೀ ಬಿ ಎಸ್ ಯಡಿಯೂರಪ್ಪನವ್ರಿಗೆ ಮನವಿ ಕೊಟ್ಟಾಗ 1 ತಿಂಗಳೊಳಗಾಗಿ ನಾನು ಈ ಸಮುದಾಯವನ್ನು 2 ವರ್ಗಕ್ಕೆ ಸೇರಿಸ್ತೀನಿ ಅನ್ನೋಂಥ ಭರವಸೆಯನ್ನು ಕೊಟ್ಟಿದ್ದರು ಸನ್ಮಾನ್ಯ ಅಧ್ಯಕ್ಷರೇ. ಇವತ್ತು ಏನಾಗಿದೆ ಸನ್ಮಾನ್ಯ ಅಧ್ಯಕ್ಷರೇ, ಹಿಂದುಳಿದ ವರ್ಗ ಅದಲ್ಲಿ ಸಾಕಷ್ಟು ವೀರ ಶೈವಲಿಂಗಾಯತಕ್ಕೆ ಸಂಬಂಧಪಟ್ಟಂಥ ಅನೇಕ ಉಪಜಾತಿಗಳು ಸೇರಿವೆ. ಆದರೆ ಪಂಚಮಸಾಲಿ ಸಮುದಾಯ ಏನು ಮಾಡಿದೆ ಅಂದರೆ, ಅವರು ಎಲ್ಲೂ ತಮ್ಮ ಸಮುದಾಯದ ಹೆಸರು ಬರಲಿಲ್ಲ. ಅವ್ರಿಗೆ ಲಿಂಗಾಯತ ಅನ್ನುವಂಥ ವೀರ ಶೈವ ಲಿಂಗಾಯತರತ್ತೆ ನನ್ನ ಬರ್ತ್ ಏನು ನಮ್ಮದು ಎಲ್ ಸಿ ಒಳಗೆ ಸಹಿತ ನಾವು ವೀರಶೈವ ಲಿಂಗಾಯತ ಹಿಂದೂ ಲಿಂಗಾಯತತೆ ಬರ್ತಿದ್ದೀವಿ. ಆದರೆ ಎಲ್ಲೂ ಸಹ ನಮ್ಮ ಸಮುದಾಯದ ಹೆಸರು ಬರೆಯದೇ ಇರೋದ್ರಿಂದ ನಾವಿವತ್ತು ಕೇಂದ್ರ ಸರ್ಕಾರದ ಒ ಬಿ ಸಿಯಲ್ಲಿ ಸಹ ನಮ್ಮ ಒಂದು ಸಮುದಾಯ ಇವತ್ತು ಸೇರಲಿಲ್ಲ. ಈ ರೀತಿ ನಿರಂತರವಾಗಿ ಇವತ್ತೇನು ಸಮಾಜದ ಬೇಡಿಕೆ, ಕಳೆದ ಜನವರಿ 14 ನಮ್ಮ ಕೂಡಲ ಸಂಗಮ ಸ್ವಾಮಿಗಳು ಸುಮಾರು 712 ಕಿಲೋಮೀಟ್ರ್ ಪಾದಯಾತ್ರೆ ಮಾಡಿದ್ರ ಮೂಲಕ ನಮ್ಮ ಸಮುದಾಯಕ್ಕೆ ಏನು ಮಾನ್ಯ ಮುಖ್ಯಮಂತ್ರಿಗಳು ಆಶ್ವಾಸನೆಯನ್ನು ಕೊಟ್ಟಿದ್ದರು. ಆ ಆಶ್ವಾಸನೆ ಹಿನ್ನೆಲೆಯಲ್ಲಿ ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು ಸಮಾಜದ ಶಾಸಕರ ಸಭೆ ಕರೆದರು, ಸಾಕಷ್ಟು ಚರ್ಚೆ ಮಾಡಿದ್ರು. ಅದರ ನಂತರ ಮೊನ್ನೆ ಏನು ಬೆಂಗಳೂರಿನಲ್ಲಿ ಸುಮಾರು 10 ಲಕ್ಷಕ್ಕಿಂತ ಹೆಚ್ಚು, ಬಹುಶಃ ನಮ್ಮ ಕರ್ನಾಟಕದ ಇತಿಹಾಸದಲ್ಲಿ ವೀರಶೈವ ಲಿಂಗಾಯತರ ಇತಿಹಾಸದಲ್ಲಿ 10 ಲಕ್ಷ ಜನ ಕೂಡಿ ಒಂದು ದೊಡ್ಡ ರ್ಯಾಲಿ ಮಾಡಿದ್ದು ಇದು ಇಡೀ ನಮ್ಮ ಲಿಂಗಾಯತ ಸಮುದಾಯದಲ್ಲೇ ಮೊದಲನೇದಂತೇಳಿ ಸಂದರ್ಭದಾಗ ಹೇಳಕ್ಕೆ ಬರ್ತಾ ಇದ್ದೀನಿ. ಅದಕ್ಕೆ ಸನ್ಮಾನ್ಯ ಅಧ್ಯಕ್ಷರೇ, ಇಂಥ ಒಂದು ದೊಡ್ಡ ಸಮುದಾಯ ಪಂಚಮ ಅನ್ನುವಂಥದ್ದು ಮೂಲ ನಾವು ಹೋದರೆ ಅಸ್ಪೃಶ್ಯ ಜನಾಂಗದಲ್ಲಿರುವಂಥ 105 ಜಾತಿಯಲ್ಲಿ ಒಂದು ಪಂಚಮಾತ್ ಒಂದಿದೆ ಅಧ್ಯಕ್ಷರೇ. ಅಲ್ಲಿಂದ ನಮ್ಮನ್ನು ಬಸವಣ್ಣವ್ರ ಕಾಲದಲ್ಲಿ ಪಂಚಪೀಠದವ್ರ ಕಾಲದಲ್ಲಿ ನಮಗೆ ಲಿಂಗ ದೀಕ್ಷೆ ಕೊಟ್ಟದ್ದು ಸಹ ಅವರಿಗೂ ನಾವು ಒತ್ತಾಯ ಮಾಡ್ತೀನಿ ಸನ್ಮಾನ್ಯ ಅಧ್ಯಕ್ಷರೇ. ಇಲ್ಲಾಂದರೆ ಏನಾಗ್ತದೆ, ಭಾಳ ತಪ್ಪು ಸಂದೇಶ ನಮ್ಮ ಸರ್ಕಾರ ಬಗ್ಗೆ ಹೋಗ್ತಾ ಇದೆ, ನಮ್ಮ ಪಕ್ಷದ ಬಗ್ಗೆ ಹೋಗ್ತಾ ಇದೆ. ಇದು 10 ಲಕ್ಷ ಜನ ಎಂದೂ ಸೇರಿರಲಿಲ್ಲ, ಸ್ವತಃ ತಮ್ಮ ಮನೆಯಿಂದ ಬುತ್ತಿ ಕಟ್ಕೊಂಡು ಬಂದು ಜನ ಇಲ್ಲಿ ಸೇರಿದ್ದು ನೋಡಿದ್ರೆ ಇದು ಭಾಳ ದೊಡ್ಡ ಸಂದೇಶ ಕೊಟ್ಟಿದ್ದಾರೆ. ಇದೇ ರೀತಿ ನಾವು ನಿರ್ಲಕ್ಷ್ಯ ಮಾಡಿದ್ರೆ ಹಾಲಮತದವರು ಅವ್ರದ್ದು ದೊಡ್ಡ ಒಂದು ಹೋರಾಟ ಆಯಿತು, ವಾಲ್ಮೀಕಿ ಸಮಾಜದವರು, ಗಂಗಾ ಮತಸ್ಥರು ಎಷ್ಟೇ ಕೊಟ್ಟಿದ್ದಾರೆ, ಈ ದೇಶದ ರಾಷ್ಟ್ರಪತಿಗಳೇ ಗಂಗಾ ಮತಸ್ಥರು, ಅವರಿಗೂ ನೀವು ಮೀಸಲಾತಿ ಕೊಡ್ತಾ ಇಲ್ಲ. ಮಡಿವಾಳ ಸಮಾಜ, ನಮ್ಮ ಏನು ಸವಿತಾ ಸಮಾಜ,
ಇವೆಲ್ಲದರ ಬಗ್ಗೆ ಪುನರ್ ಪರಿಶೀಲನೆ ಆಗಬೇಕು. ಎಲ್ಲ ಸಮುದಾಯಗಳು ಇನ್ನೂ ಯಾವ್ಯಾವ ತುಳಿತಕ್ಕೊಳಪಟ್ಟವೆ ಅವಕ್ಕೆಲ್ಲಕ್ಕೂ ನ್ಯಾಯ ಕೊಡುವಂಥದ್ದು ಮಾನ್ಯ ಮುಖ್ಯಮಂತ್ರಿಗಳು ಸ್ಪಷ್ಟವಾದ ಉತ್ತರ ಕೊಡಬೇಕು. ನಾವು ಯಾವುದೇ ಮತ್ತೊಬ್ಬ ಮಂತ್ರಿಗಳ ಏನು ಉತ್ತರ ಕೇಳಲಿಕ್ಕೆ ನಾವು ತಯಾರಿಲ್ಲ. ಅವ್ರದ್ದು ಏನಿದೆ ಅವ್ರ ಮನಸ್ಸಿನಲ್ಲಿ ಏನಿದೆ ಸ್ಪಷ್ಟವಾಗಿ ಹೇಳಬೇಕು, ಅಂದರೆ ಈ ಹೋರಾಟ ನಿಲ್ತದೆ. ಇಲ್ಲಾಂದರೆ ಈ ಹೋರಾಟ ನಾ ಇಲ್ಲಿ ದಂಡಿ ಮಾಡ್ತೀನಿ, ಅವರಲ್ಲಿ ಆಮರಣ ಉಪವಾಸ ಮಾಡ್ತಾರೆ, ಇದರಿಂದ ಹಿಂದೆ ಸರಿಯುವಂಥ ಪ್ರಶ್ನೆ ಇಲ್ಲ ಅನ್ನೋ ಅಂತ ವಿನಂತಿಯನ್ನು ಮಾಡಿಕೊಂಡು ತಾವು ಇಷ್ಟು ಅಂತಿರುವವರಿಗೆ ಅವಕಾಶ ತಮಗೂ ಸಾಕಷ್ಟು ಒತ್ತಡ ಯತ್ನಾಳೆ ಕೊಡಬಾರ್ದು. ಯತ್ನಾಳೆಗೆ ಹೋಗು ಮುಂದೆ ಅಧಿವೇಶನ ಚೆನ್ನಾಗಿ ಏನು ಇಲ್ಲ ಇಲ್ಲ ಹಾಗಿದ್ದೆಲ್ಲ ಯಾವ ಒತ್ತಡ ಇಲ್ಲ. ಸೋಮವಾರವರೆಗೆ ನನ್ನೂ ತಗೋ ಬಂದ್ಬಿಡ್ಬೇಡಿ ನಿಮ್ಮ ಜೊತೆ ಒಂದು 5 ಮಿನಿಟ್ ಕೊಟ್ಟು ಓಕೆ ಆಯ್ತು. ಸೋಮವಾರವರೆಗೆ ಬಾಯಿ ಹೋಗಿ ಕೇಳೋಣ ಸಚಿವರು ಸರ್ಕಾರದ ಪರವಾಗಿ ಕೊಟ್ಟಿದ್ರೆ ಅದಕ್ಕೆ ಅಧ್ಯಕ್ಷರು ನಿಮ್ಗೆ ವಿನಮ್ಯ ಅಭಿನಂದನೆ ಸಲ್ಲಿಸಿ ನಾನು ಯಾರು ಓಕೆ ಸರ್.